ವಾರದ ಹಿಂದೆ ಕಿನ್ನಿಗೋಳಿ ಸಮೀಪದ ಫ್ಲ್ಯಾಟ್ ಒಂದರಲ್ಲಿ ನಾಗರ ಹಾವನ್ನು ಉತ್ತರ ಕರ್ನಾಟಕದ ಒಬ್ಬ ವ್ಯಕ್ತಿ ಅದಕ್ಕೆ ಡೀಸೆಲ್ ಎರಚಿದ. ಡೀಸೆಲ್ ಎರಚಿದ ಕೂಡಲೇ ಆ ನಾಗರ ಹಾವು ಉರಿಯಿಂದ ಅದನ್ನು ಕಂಡ ಸ್ಥಳೀಯರು ನನಗೆ ಕರೆ ಮಾಡಿದರು. ಕರೆ ಮಾಡಿದ ಕೂಡಲೇ ನಾನು ಆ ಕರೆಗೆ ಹೋದೆ. ಅಲ್ಲಿ ನಾಗರ ಹಾವು ಒದ್ದಾಡುತ್ತಿತ್ತು. ಕೂಡಲೇ ಅದನ್ನು ಹಿಡಿದು ಅದಕ್ಕೆ ಬೇಕಾದ ಚಿಕಿತ್ಸೆಯನ್ನು ಮಾಡಿ ಮರುದಿನ ಅದನ್ನೇ ನಾಗರ ಒಳ್ಳೆಯ ಜಾಗಕ್ಕೆ ಕೊಂಡೋಗಿ ನಾನು ಬಿಟ್ಟೆ. ತದನಂತರ ಮಂಗಳವಾರ ಡೀಸೆಲ್ ಎರಚಿದ ದಿನ ಅದರ ಒಂದು ವಾರ ಬಿಟ್ಟು ಅದೇ ವ್ಯಕ್ತಿಗೆ ಡೀಸೆಲ್ ಎರಚಿದ ವ್ಯಕ್ತಿಗೆ ವ್ಯಕ್ತಿ ಎರಚಿದ ನಾಗರ ಹಾವು ಹೇಗೆ ಮಾಡಿತು ಹಾಗೆ ಅವನು ಕೂಡ ಅದನ್ನು ಅನುಭವಿಸಿದ. ತದನಂತರ ಆ ವ್ಯಕ್ತಿಯನ್ನು ಅವರ ಸಂಬಂಧಿಕರು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆ ಡೀಸೆಲ್ ಎರಚಿದ ವ್ಯಕ್ತಿ ಅಂದರೆ ನಾಗರ ಹಾವು ಹೇಗೆ ಒದ್ದಾಡತೊಡಗಿತು ಹಾಗೆ ಅವನು ಕೂಡ ಒದ್ದಾಡತೊಡಗಿದ್ದಾನೆ. ಕೂಡಲೇ ಅವರ ಸಂಬಂಧಿಕರು ಅವನನ್ನು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಈಗ ನಾನು ಅದನ್ನು ಏನು ಹೇಳುವುದೆಂದರೆ ತುಳುನಾಡಿನ ಎಲ್ಲಾ ಜನರಿಗೆ ನಾನೊಂದು ಮಾಹಿತಿ ಏನಂದರೆ ನಾಗರ ಪಂಚಮಿ ನಮ್ಮ ನಾಡಿನ ಮೊದಲ ಹಬ್ಬ. ಆ ನಾಗರ ಹಾವಿಗೆ ನಮಗೆ ನಾವು ತುಂಬಾ ಮಹತ್ವವನ್ನು ಕೊಟ್ಟು ನಾಗರ ಹಾವಿನಿಂದ ನಮಗೆ ಒಳ್ಳೆಯದು ತುಂಬಾ ಒಳ್ಳೆಯದು. ಹಾಗೆ ಆ ನಾಗರ ಹಾವಿಗೆ ಯಾರಾದರೂ ಏನಾದರೂ ತೊಂದರೆ ಕೊಡದಂತೆ ತುಳುನಾಡಿನ ಜನರೆಲ್ಲ ಇಲ್ಲಿ ನಾನೊಂದು ಆಕ್ಷೇಪ ಏನಂದರೆ ನೀವು ಅದನ್ನು ರಕ್ಷಿಸಬೇಕು ಅಂತ ನಾನು ಕಳಕಳಿಯ ವಿನಂತಿ.